ಇನ್ನು ಇಂಥ ಗೀತೆಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಚಾಯ್ಸ್ ಯಾವ ರೀತಿ ಇರುತ್ತೆ? ಯಾವ ರೀತಿ ಸಾಂಗ್ಸ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಾ? ಏನೆಲ್ಲ ತಲೆಯಲ್ಲಿ ಇಟ್ಕೊಂಡಿರ್ತೀರಾ ಅಂತ? ಮ್ಯಾಮ್, ಅಂದರೆ ಇದು ಸುಗಮ ಸಂಗೀತ ಆಗಿದೆ ಅಂದರೆ ದೇವ್ರದ್ದು ನಾಮಗಳು ಅಥವಾ ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಹಾಡ್ಬೋದಿರ್ತದೆ ಮ್ಯಾಮ್. ಆದರೆ ಇದು ಲೈವ್ ಆರ್ಕೆಸ್ಟ್ರಾ ಆಗಲಿ ಬ್ಯಾಂಡ್ ಜೊತೆ ಹಾಡೋದಂದರೆ ಅಲ್ಲಿ ಜನತೆ ಏನು ಇಷ್ಟಪಡ್ತಾರೆ ನೋಡಿ. ಹೆಂಗಂದರೆ ಮೆಲೋಡಿ ಸಾಂಗ್ಸ್ ಇಷ್ಟಪಟ್ಟರೆ ಮೆಲೋಡಿ ಹಾಡಬೇಕು ಮ್ಯಾಮ್. ಅಲ್ಲಿ ಕ್ಲಾಸಿಕಲ್ ಇಷ್ಟಪಟ್ಟರೆ ಕ್ಲಾಸಿಕಲ್ ಹಾಡೋದಿರ್ತದೆ ಮ್ಯಾಮ್. ಟಪಾಂಗುಚಿ ಸಾಂಗ್ಸ್ಗಳನ್ನು ರೆಡಿ ಮಾಡ್ಕೊಂಡು ಹೋಗಿರ್ತೀರಾ, ಜನರಿಗೆ ಏನು ಬೇಕೋ ಅದು ನೋಡಿ ಅಲ್ಲೇ ಡಿಸೈಡ್ ಮಾಡ್ತೀರಾ ಯಾವ ಸಾಂಗ್ ಹಾಡಬೇಕು ಏನು ಅಂತ? ಹಾಂ ಮ್ಯಾಮ್. ಓಕೆ. ಇನ್ನು ಈ ಜರ್ನಿ ಬಗ್ಗೆ ಅಂದರೆ ಇಷ್ಟು ವರ್ಷಗಳ ಕಾಲ ಈಗ ಹಲವು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ, ಈ ರೀತಿ ಒಂದು ಸರಿಗಮಪ ವೇದಿಕೆ ಹತ್ತಿದ್ದೀರಾ. ಮುಂದೆ ಏನಿದೆ ನಿಮ್ಮ ಇಂಟೆನ್ಷನ್ ಏನಿದೆ? ಮತ್ತು ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಥವಾ ಇಂತಿಂಥ ಸಾಕಷ್ಟು ಸಂಗೀತ ಕಾರ್ಯಕ್ರಮಗಳಿದೆ, ಏನಾದರೂ ಆಸೆ ಇದೆಯಾ? ಹಾಂ ಮ್ಯಾಮ್, ನನಗೆ ಹಿಂದಿಯಲ್ಲಿ ಇಂಡಿಯನ್ ಐಡಲ್ ಮ್ಯಾಮ್, ಸರಿಗಮಪ ಲಿಟಲ್ ಚಾಂಪ್ಸ್ ಹಿಂದಿಯಲ್ಲಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಆಸೆ ಇದೆ ಮ್ಯಾಮ್. ಹಿಂದಿ ಸಾಂಗ್ಸ್ಗಳನ್ನು ಕೂಡ ತುಂಬ ಹಾಡ್ತೀರಾ ನೀವು. ಅದರಲ್ಲಿ ಒಂದು ಸಾಂಗ್ ಯಾವುದಾದ್ರೂ ಹಾಡ್ಬೋದಾ ನಮಗೋಸ್ಕರ? ಓಕೆ. मोहे रंग दो लाल नंद के लाल लाल छेड़ो नाही बस रंग दो लाल मोहे रंग दो लाल देखो देखो तुझको मैं होके निखार देखो देखो तुझको मैं होके निखार चुन कर मोर काच सतन नैन भर कर निहार मोहे रंग दो लाल नंद के लाल लाल छेड़ो नाही बस रंग दो लाल मोहे रंग दो लाल. ವಾವ್, ಥ್ಯಾಂಕ್ ಯು ಮ್ಯಾಮ್. ತುಂಬ ಚೆನ್ನಾಗಿತ್ತು. ಮತ್ತು ನನಗೆ ಪರ್ಸ್ನಲಿ ಭಾವಗೀತೆಗಳು ಅಂತಂದರೆ ತುಂಬ ಇಷ್ಟ. ಕೆಲವೊಂದು ಭಾವಗೀತೆಗಳನ್ನು ತುಂಬ ಹೇಳಿದೆ ನಾನು, ತುಂಬ ಖುಷಿಯಾಗಿರಲಿ ದುಃಖ ಆಗಿರಲಿ, ಕೆಲವೊಂದು ಸಾಂಗ್ಸ್ಗಳು ನಮ್ಮನ್ನು ತುಂಬ ನಮ್ಮಲ್ಲಿ ಬೆರೆತು ಹೋಗ್ಬಿಡುತ್ತೆ. ಆ ಸಾಂಗಿಗೆ ನಾವು ಕೂಡ ತಲೆ ದೂಗಿಸ್ಕೊಂಡು ಎಲ್ಲ ಖುಷಿಗೆ ಇನ್ನಷ್ಟು ಖುಷಿ ಪಡ್ತಾ ಅಥವಾ ದುಃಖದಲ್ಲಿ ಅದನ್ನು ಮರಿತಾ ಕಾಲ ಕಳಿತೀವಿ. ಆ ರೀತಿಯ ಸಾಂಗ್ಸ್ಗಳು ಭಾವಗೀತೆಯಲ್ಲಿ ನಿಮ್ಗೆ ಯಾವುದಾದ್ರೂ ಫೇವ್ರೇಟ್ ಅನ್ನೋ ಸಾಂಗ್ಸ್ ಇದೆಯಾ? ಅದು ಯಾವುದಾದ್ರೂ ನಮಗೋಸ್ಕರ ಹಾಡ್ಬೋದಾ ಅಥವಾ ನಿಮ್ಮ ಫೇವ್ರೇಟ್ ಅಂತ ಏನಾದರೂ ಇದೆಯಾ ಅಂತ? ಹಾಂ ಮ್ಯಾಮ್, ನನಗೊಂದು ಫೇವ್ರೇಟ್ ಇದೆ ಮ್ಯಾಮ್, ಲೋಕದ ಕಣ್ಣಿಗೆ ರಾಧೆಯು ಕೂಡ. ನನ್ನ ಫೇವ್ರೇಟ್ ಸಾಂಗ್ ಕೂಡ ಹೌದು ಅದು. ನನಗೋಸ್ಕರ ಅದು ಹಾಡು ಹೇಳ್ತೀರಾ? ಓಕೆ ಓಕೆ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಇದು ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದಂಥ ಸಾಂಗು. ತುಂಬ ಚೆನ್ನಾಗಿ ಹಾಡಿದ್ರಿ.